ಅದು ನಮ್ಗೆ ಈಗ ಸ್ವಂತ ಆಯ್ತಲ್ಲ. ಇವತ್ತು ನಮ್ಮನ್ನ ಯಾರು ಮಾತಾಡ್ಸಂಗಿಲ್ಲ. ಅದೇ ಹೋರಾಟನೆ 28 ವರ್ಷ ಆಡಿ, ಎಲ್ಲ ಆಡಿನ ಒಂದಾಯ್ತು. ಮೂಲಭೂತವಾಗಿ ಆಡಿಗಳು ಅಂದ್ರೆ ಕಾಡಲ್ಲಿ ಇರುವಂತ ಜಾಗ, ನಮಗೆ ಓಡಬೇಕು. ಅರಣ್ಯ ನಮಗೆ ಒಡನಾಟಿ, ಈ ಜಾಗ ನಮಗೆ ನಮ್ದದು. ಈ ಎಲ್ಲ ನಮ್ದೇ. ನೀವು ಅರಣ್ಯ ಹೆಂಗೆ ಅಂತೀರಾ? ಹಾ, ಅರಣ್ಯವಾಸಿಗಳು. ಅರಣ್ಯ ಇಲ್ಲದೆ ನಾವಿಲ್ಲ. ಅರಣ್ಯ ಇದ್ರೆ ಎಲ್ಲಿರುತ್ತೆ? ನಾವಿರೋ ಜಾಗದಲ್ಲಿದೆ. ಆ ಕಡೆ ಎಲ್ಲ ಹೋದಾಗ ಇನ್ನೆಲ್ಲ ಎಷ್ಟಿರ್ತಾನೆ ಇರೋದು? ಅದು ಅರಣ್ಯನಕ್ಕಾಗತ್ತಾ? ಹಂಗೆ ಹೋರಾಟ. ಬುಡಕಟ್ಟು ಕೃಷಿಕರ ಸಂಘ ಅಂತ ಸ್ಥಾಪನೆ ಮಾಡಿಕೊಂಡು ಜಿಲ್ಲೆ ಅಂತ ಹೋಗಿ ಅದು ಇಡೀ ರಾಜ್ಯ ಮಟ್ಟಕ್ಕೆ ಹೋಗ್ಬಿಡ್ತು, ಇಡೀ ದೇಶ ಮಟ್ಟಕ್ಕೆ ಹೋಯ್ತು. ಅವತ್ತು ಮನಮೋಹನ್ ಸಿಂಗ್ಗೆ ಸರ್ಕಾರ ರಚನೆ ಮಾಡ್ಬೇಕಾದ್ರೆ ಕಮ್ಯುನಿಸ್ಟ್ ಅವರು ಬಹುಮತ ಬೇಕಾಗಿತ್ತು. ಯಾವಾಗ ಕಮ್ಯುನಿಸ್ಟು ಸಮ್ಮಿಶ್ರ ಸರ್ಕಾರ ಆಯಿತು, ಕಮ್ಯುನಿಸ್ಟ್ ಅವರು ಇದನ್ನು ಎತ್ತಿ ಹಿಡಿದ್ರು ಅಲ್ಲಿ ಅಲ್ಲಿ ಡೆಲ್ಲಿಲಿ. ಡೆಲ್ಲಿಲಿ ಚಳಿಗಾಲ ಅಧಿವೇಶನದಲ್ಲಿ 20 ದಿನ ಸ್ಟ್ರೈಕ್ ಸ್ಟಾರ್ಟ್ ಮಾಡಿದ್ರು. ನಮ್ಮ ಕೊಡಗಿನಲ್ಲಿ ಅವತ್ತು ಇವರು ಸದಾನಂದ ಗೌಡರು ಎಂ ಪಿ, ನಮ್ಮ ಕೂತಿದ್ದೇವೆ ನಾವು ಜನ, ಒಬ್ಬ ಒಂದು ಹಂಗೆ ದಾಟ್ಬಿಟ್ಟ ಒಬ್ಬರನ್ನ ಮಾತಾಡಿಸಿಲ್ಲ. ಕಮ್ಯುನಿಸ್ಟ್ ಅವರು ಬಿಟ್ಟಿಲ್ಲ. ಊಟಕ್ಕೆ ನೀರು ಅದು ಇದು ಎಲ್ಲ ವ್ಯವಸ್ಥೆ. ಮನಮೋಹನ್ ಸಿಂಗ್ಗೆ ಸಿಟ್ಟು ಬಂದುಬಿಡ್ತು ಅವತ್ತು. ಆಗ ಹೇಳ್ತಾರೆ, ನನ್ನ ಜನ ಸಿಡಿಲು ಬಡಿದು ಹೊರಗಡೆ ಬಂದಂಗೆ ಬರಬೇಕು, ಅವ್ರದ್ದೇನು ಬೇಡಿಕೆ ನಾ ಈಡೇರಿಸುವ. ಅದು ಆದಾಗ ಅವ್ರು ಏನು ಮಾಡ್ತಾರೆ, ತಮಿಳ್ನಾಡವ್ರೊಬ್ರು ಕೇಸ್ ಹಾಕ್ಬಿಟ್ರು. ಅದಕ್ಕೆ ಅರಣ್ಯ ಎಲ್ಲ ಲಾಸ್ ಆಗಿಬಿಡ್ತದೆ, ಅವ್ರು ಕೊಡಬಾರ್ದು ಹಂಗೆ ಹಿಂಗೆ ಅಂತ. ಅದು ಕೋರ್ಟು, ಸುಪ್ರೀಂ ಕೋರ್ಟು ಅದು ಸೋತು ಬಿಟ್ರು ಅವರು. ತಮಿಳ್ನಾಡು 2005-06 ಆಗಬೇಕಾಗಿದ್ದು 2007-08 ಜಾರಿಗೆ ಬಂತು. ಪುನಃ ಕೊಟ್ಟರು ಮನಮೋಹನ್ ಸಿಂಗ್ ಅವರೇ ಪ್ರಧಾನಿ. ಆಗ ಅದನ್ನು ಆಗಲೇಬೇಕಾ ಸಂದೇಹ ಇಲ್ಲ. ಹಾಗೆ ಇಲ್ಲೆಲ್ಲ ಇವತ್ತು ಅರಣ್ಯಕ್ಕೆ ಪತ್ರ ಎಲ್ಲ ಇದೆ, ತೋರಿಸ್ತೀನಿ ನಿಮಗೆ. ಹ್ಞೂ, ಇಲ್ಲಿ ವಾಸ ಮಾಡೋಕ್ಕೆ ನಾವು ಚಿಲ್ಲರೆ ಇಲ್ಲ, ನಮ್ಮನ್ನ ಮುಟ್ಟಂಗೆ ಇಲ್ಲ ಅವರು.